ಏನು ಪ್ರಾಸ್ಪರಸ್ ಏನಾಗಿಲ್ಲ, ಎಲ್ಲ ರೇಟ್ಸ್ ಎಲ್ಲ ತುಂಬಾ ಜಾಸ್ತಿ ಆಗಿದೆ. ಸೊ ವಿ ಆರ್ ಆಲ್ ನಾಟ್ ಹ್ಯಾಪಿ ವಿತ್. ಯಾರು ಆಗಕ್ಕಾಗಲ್ಲ, ಸರ್ ಮೂರು ಜನ ಡಿವೈಡ್ ಆಯ್ತಾರೆ ಅಂತ ಸರ್ ನಮ್ಮ ಮನ್ಸಿಗೆ. ಅಂದ್ರೆ ರಾಜಕೀಯದ ಅಂದ್ರೆ ಎಲ್ಲಾರು ಕಳ್ಳನ ಮಕ್ಕಳನೇ. ಮಿಡಲ್ ಕ್ಲಾಸ್ ಇರೋರ್ಗಿನ್ನ ಕಷ್ಟನೇ ಆಗ್ತಿದೆ ಅದು. ಇದು ಯಾವ ತರ ಸರ್ಕಾರ ನನಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ನಾನು ಏನಾದ್ರೂ ವೋಟ್ ಮಾಡ್ಬೇಕಂದ್ರೆ ಬಿಜೆಪಿಗಂತೂ ನಾನಂತೂ ವೋಟ್ ಮಾಡಲ್ಲ. ಆರ್ಥಿಕವಾಗಿ ಜನಗಳು ಶ್ರೀಮಂತ ಶ್ರೀಮಂತರಾಗಿದ್ದಾರೆ, ಬಡವರು ಬಡವರಾಗಿದ್ದಾರೆ. ಕಾಂಗ್ರೆಸ್ ಬಂದ್ರೆ ಸಿದ್ದರಾಮಯ್ಯ ಇಲ್ಲ ಡಿಕೆ ಶಿವಕುಮಾರ್ ಅಷ್ಟೇ. ಅವರು ಮೋದಿ ಬಗ್ಗೆ ಹೆಮ್ಮೆ ಇದೆ. ಏನು ಪ್ರಾಸ್ಪರಸ್ ಏನಾಗಿಲ್ಲ, ಎಲ್ಲ ರೇಟ್ಸ್ ಎಲ್ಲ ತುಂಬ ಜಾಸ್ತಿ ಆಗಿದೆ. ಸೊ ವಿ ಆರ್ ಆಲ್ ನಾಟ್ ಹ್ಯಾಪಿ ವಿತ್ ಇಟ್. ದಟ್ಸ್ ಆಲ್ ಐ ವಾಂಟ್ ಇಟ್. ನೆಕ್ಸ್ಟ್ ಟೈಮ್ ನಾನು ಏನಾದರೂ ವೋಟ್ ಮಾಡಬೇಕಂದ್ರೆ ಬಿಜೆಪಿಗಂತೂ ನಾನಂತೂ ವೋಟ್ ಮಾಡಲ್ಲ. ದಟ್ಸ್ ವಾಟ್ ಐ ವಾಂಟ್ ಇಟ್. ಕಾಂಗ್ರೆಸ್ ಇದ್ದಾಗಲೇ ಬೆಸ್ಟ್ ಇತ್ತು. ಈಗ ಏನಾಗಿದೆ ಅಂದರೆ ಈಗ ಜಾಸ್ತಿ ಕಾಸು ಇರೋರ್ಗೆ ಇನ್ನೂ ಜಾಸ್ತಿ ಹೆಲ್ಪ್ಫುಲ್ ಆಗ್ತಿದೆ, ಇನ್ನೂ ಮಿಡಲ್ ಕ್ಲಾಸ್ ಇರೋರಿಗೆ ಇನ್ನೂ ಅದು ಜಾಸ್ತಿ ಕಷ್ಟನೇ ಆಗ್ತಿದೆ. ಅದಕ್ಕೆ ಬಿ ಜೆ ಪಿ ನನಗೇನೋ ಇಷ್ಟ ಆಗ್ತಿಲ್ಲ. ಪ್ರೈಸ್ ಅದೇ ನಾನು ಹೇಳಿ ಬಿಸ್ನೆಸ್ ಮೀನ್ಸ್ ಅದೇ ಜಾಸ್ತಿ ಕಾಸಿರೋರ್ಗೆ ಜಾಸ್ತಿ ಯೂಸ್ಫುಲ್ ಆಗ್ತಿದೆ ಹೊರತು ಮಿಡಲ್ ಕ್ಲಾಸ್ ಇರೋರ್ಗೆ ಇನ್ನೂ ಕಷ್ಟನೇ ಆಗ್ತಿದೆ ಅದು. ಇದು ಯಾವ ಥರ ಸರ್ಕಾರ ನನಗೆ ಗೊತ್ತಾಗ್ತಿಲ್ಲ. ಥ್ಯಾಂಕ್ ಯು. ಎಷ್ಟು ಪರ್ಸೆಂಟೇಜ್ಗೆ? ಹತ್ತರಲ್ಲ, ಎಲ್ಲೋ 1% ಕೊಡ್ಬೋದು ಅಷ್ಟೇ. ಯೂತ್ಸ್ಗೆ ಇನ್ನು ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಕಾಂಗ್ರೆಸ್ ಇಲ್ಲಿರೋರು ಒಬ್ಬರು ಚೆನ್ನಾಗಿರೋರು ಆಗ್ಬೇಕಂತ ನನಗಿಷ್ಟ ಅಷ್ಟೇ. ಸ್ಟ್ರಾಂಗ್ ಲೀಡರ್ ಬರಬೇಕು ಅಷ್ಟೇ. ಇಟ್ಸ್ ವೆರಿ ಗುಡ್. ಸೊ ಪರವಾಗಿಲ್ಲ ಅನ್ನಿಸ್ತಿದೆ ಕರ್ನಾಟಕದಲ್ಲಿ ನೋಡಬೇಕು ಅಂದರೆ. ಯಾರು ಆಗ್ಬೋದು ಅದಂತ ನನಗೆ ಗೊತ್ತಿಲ್ಲ, ನೋಡಬೇಕು. ಈವನ್ ಐ ಡೋಂಟ್ ಹ್ಯಾವ್ ಐಡಿಯಾ. ಥ್ಯಾಂಕ್ ಯು. ಲೆಟ್ಸ್ ಸಿ. ತುಂಬಾ ಬೋಲ್ಡ್ ಆಗಿ ಹೇಳಿದ್ರು, ನಂಗೆ ಅದಕ್ಕೆ ನಿಮ್ಮ ನೋಡಿ ಖುಷಿ ಆಯ್ತು. ಒಳ್ಳೆ ಒಳ್ಳೆ ಪ್ರಧಾನಿ ಸರ್, ಒಳ್ಳೆ ಅನುಕೂಲ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ನೆಕ್ಸ್ಟ್ ಕಂಟಿನ್ಯೂ ಅವರೇ ಆಗಲಿ ಸರ್. ಎಲ್ಲದಕ್ಕೂ ಅಷ್ಟೇ, ಒಂದು ಹೊಸ ನ್ಯೂ ಪರ್ಸನ್ ಆಗಲಿ, ಎಲ್ಲ ಹಳೆಯದೆಲ್ಲ ನೋಡಿದ್ರೆ ಲಾಸ್ಟ್ ಹಿಂದಿನ ಸರ್ಕಾರ ಇದಕ್ಕೆಲ್ಲ ನೋಡಿದ್ರೆ ಇವಾಗ ತುಂಬ ಚೆನ್ನಾಗಿದೆ ಸರ್. ನೆಕ್ಸ್ಟ್ ಎಲೆಕ್ಷನ್ ಆದರೆ 2024 ಅವರೇ ಆದರೂ ಒಳ್ಳೇದು ಸರ್, ತುಂಬ ಒಳ್ಳೇದು. ಮೋದಿ ರಾಜ್ಯ ಸರ್ಕಾರ ಅದು ತುಂಬ ಚೇಂಜಸ್ ಆಗುತ್ತೆ, ಅದು ನೋಡಿದ್ರೆ ಇಷ್ಟ ಆಗ್ತಾರೆ ಸರ್. ಪ್ರಜಾಸರ ಸ್ಥಳದಲ್ಲಿ ಸೆಂಟ್ರಲ್ ವೇ ಆಗಿದೆ, ಅದೇ ಥರ ಬರಬೇಕಂತ ಸರ್. ಹೌದು ಸರ್. ಇನ್ನೂ ಚೆನ್ನಾಗಿರ್ಬೇಕು ಸರ್ ಕರ್ನಾಟಕ ಸರ್ಕಾರ. ಎಲ್ಲಾದರೂ ನೋಡಿದ್ರೆ ಇವಾಗ ಆದಿನಾಥನ್ ಮಾಡಿದಾರಲ್ಲ, ಅದೇ ಥರ ನಮಗೂ ಕರ್ನಾಟಕದಲ್ಲೂ ಆ ಥರ ಮುಖ್ಯಮಂತ್ರಿ ನಮಗೂ ಇಲ್ಲಿ ಬೇಕು ಅಂತ ಅನ್ಸ. ಹೌದು ಸರ್. ಯಾರು ಆಗಕ್ಕಾಗಲ್ಲ ಸರ್, ಮೂರು ಜನ ಡಿವೈಡ್ ಆಯ್ತಾರೆ ಅಂತ ಸರ್ ನಮ್ಮ ಮನಸ್ಸಿಗೆ. ಸಮ್ಮಿಶ್ರ ಅಂತ. ಥ್ಯಾಂಕ್ ಯು. ಅವರು ಬೇಕಾದಾಗ ಇದು ಮಾಡ್ತಾರೆ. ಇವಾಗ ಪೆಟ್ರೋಲು ಈಗ ಎಲೆಕ್ಷನ್ ಪ್ರಮೂಮೆಂಟ್ ಇದೆ, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ. ಅಂದರೆ ರಾಜಕೀಯದ ಅಂದರೆ ಎಲ್ಲ ಎಲ್ಲರೂ ಕಳ್ಳನ ಮಕ್ಕಳನ್ನೇ ಅಲ್ವಾ? ಅವ್ರ ಬಗ್ಗೆ ಹೇಳೋದಲ್ಲ, ಇವ್ರ ಬಗ್ಗೆ ಹೇಳೋದಲ್ಲ, ಎಲ್ಲರೂ ಅವರೇ. ಇವಾಗ ಬೇಕು ಸ್ವಲ್ಪ ಬೇಕು, ಈಗ ಎಲೆಕ್ಷನ್ ಮೂಮೆಂಟ್ ಬಂತಲ್ಲ, ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ರೇಟು. ಹ್ಞೂ, ಬಿಬಿಎಂಪಿ ಎಲೆಕ್ಷನ್ ಬಂತು, ಇನ್ನು 10 ತಿಂಗಳು ಇದೆಯಲ್ಲ ಎಮ್ ಎಲ್ ಎಲೆಕ್ಷನು, ಎಲ್ಲ ಗಿನ್ನಿಸ್ಗೆ ಮಾರ್ಕ್ ಮಾಡ್ತಾರೆ. ಅಲ್ಲ ಮೋದಿ ಅವರ ಕೆಲಸ ಪರವಾಗಿಲ್ಲ, ಕೆಲಸದ ಬಗ್ಗೆ ಏನು ಕಾಂಗ್ರೆಸ್ಗಿಂತ ಏನು ಇದಿಲ್ಲ ಅವರು. ಅದು ಸ್ವಲ್ಪ ನೋಡ್ಕೊಂಡು ಅವ್ರು ಹೆಂಗೆ ಗೊತ್ತಾ, ಒಂದೇ ಥರ ನೋಡ್ತಾರೆ ಎಲ್ಲರೂ. ಮಿಡ್ಲ್ ಕ್ಲಾಸ್ಗೂ ಅವರು ಐ ಪಿ ಐ ಜನಕ್ಕೂ ಎಲ್ಲ ಒಂದೇ ಥರ ನೋಡ್ತಾರೆ. ಮಿಡ್ಲ್ ಕ್ಲಾಸ್ ಸ್ವಲ್ಪ ಅವರು ಇದು ಅದರಲ್ಲಿ ತುಂಬ ತೊಂದರೆ ಆಗುತ್ತೆ ಮಿಡ್ಲ್ ಕ್ಲಾಸ್ ಜನಗಳಿಗೆ. ಜಿ ಎಸ್ ಟಿ ಅಂತ ಮಾಡಿದ್ರು ಏನೋ ಲೆಕ್ಕಾಚಾರ ಜಿ ಎಸ್ ಟಿ ಮಾಡಿದೆ ಅವರು. ಮಿಡ್ಲ್ ಕ್ಲಾಸ್ ಏನು ಮಾಡಬೇಕು, ಮಿಡ್ಲ್ ಕ್ಲಾಸ್ ಈಗ ಸಣ್ಣ ಪುಟ್ಟ ಜನಕ್ಕೂ ತೊಂದರೆ ಆಗ್ತಾಯಿದೆ. ಅವ್ರು ಹೋಟ್ಲ್ಗಳಲ್ಲಿ ತಾಂತಾರೆ, ಅಲ್ಲಿ ಅವ್ರು ಜಿ ಎಸ್ ಟಿ ಎಲ್ಲಗೂ ಜಿ ಎಸ್ ಟಿ ಆಗ್ತಾರೆ. ರೇಷನ್ ಪರ್ಚೇಸ್ ಮಾಡಿದ್ರು ಜಿ ಎಸ್ ಟಿ ಆಗ್ತಾರೆ, ಹೋಟ್ಲ ಊಟ ಮಾಡಿದ್ರು ಜಿ ಎಸ್ ಟಿ ಆಗ್ತದೆ, ಒಂದು ಐಟಮ್ಸ್ಗೆ ಎಷ್ಟು ಸರಿ ಜಿ ಎಸ್ ಟಿ ಬೀಳುತ್ತೆ ಅಲ್ವಾ? ನೋಡ್ಕೊಂಡು ಅವ್ರು ಇದು ಮಾಡ್ಬೇಕಾಯ್ತು. ಸುಮ್ಮನೆ ಯಾವುದೋ ಒಂದು ಜನ ಜಿ ಎಸ್ ಟಿ ಮಾಡ್ತೀವಿ ಅಂತ ಹೇಳಿದ್ರು ಜಿ ಎಸ್ ಟಿ ಮಾಡಿದ್ರು. ಅದೇ ಅಲ್ಲ, ಮೋದಿ ಇರೋದು ಪರವಾಗಿಲ್ಲ ಅನ್ನಿಸ್ತದೆ, ಎಲ್ಲ ಕಡೆ ನನ್ನ ಕ್ಷಣ. ಯಾರನ್ನ ಏನು ಮಾಡ್ತೀಯಾ ಇವಾಗ ಇದುವರೆಗೂ ಆಡಿದ್ರೆ, ಯಾರು ಯಾರನ್ನ ಯಾವಾಗ ಹೇಳಿದ್ದಾರೆ? ಸ್ವಲ್ಪ ಇರೋದಾಗ ಏನೋ ನಮ್ಮ ದೇಶನೇನೋ ಒಂದು ಲೆವೆಲಿಗೆ ತಗೊಂಡಿರ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಮೋದಿ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬರೇ ಮಾಡಿದ್ರೆ ಆಗಲ್ಲ, ಇಲ್ಲೆಲ್ಲ ಅಲ್ವಾ? ಅಲ್ಲಿ ಒಬ್ಬ ಏನು ಮಾಡೋಕ್ಕಾಗುತ್ತೆ? ಕೆಳಗಡೆ ಇರೋಲ್ಲ, ಸಪೋರ್ಟ್ ಕೊಟ್ಟರೆ ತಾನೆ ಮಾಡೋಕ್ಕಾಗೋದು. ಓ, ಆ ಥರ ಇದೆ ಸರ್ಕಾರ. ಬೊಮ್ಮಾಯಿ ಸ್ವಲ್ಪ ಇರೋದಾಗ ಸ್ವಲ್ಪ ಇದು ಸ್ಲೋ ಮ್ಯಾನ್, ಆಕ್ಟಿವಿಟಿ ಜಾಸ್ತಿ ಕಮ್ಮಿ, ಸ್ವಲ್ಪ ಸ್ಟ್ರಾಂಗ್ ಇಲ್ಲ ಮನುಷ್ಯ. ಎಲ್ಲರೂ ಸರಿದೂಗಿಸ್ಕೊಂಡು ಅಧಿಕಾರ ಶಿಕ್ಷೆ ಉಳಿಸ್ಕೊಬೇಕು, ಅದಾವ ಹೋಗ್ತಾ ಹೋಗ್ತದಾರೆ ಅಷ್ಟೇ. ಏನ ಕೆಲಸ ನಡೀಬೇಕು, ಅಧಿಕಾರ ನಡೀಬೇಕು, ನಡ್ಕೊಂಡು ಹೋಗ್ತಾ ಇದ್ದಷ್ಟೇ ಸುಮ್ಮನೆ. ಈಗ 6 ಕೇರಂಗಿಲ್ಲ, 3 ಕೇಳಂಗಿಲ್ಲ ಹೇಳ್ತಾರಲ್ಲ, ಆ ಥರ
ಅದೆಲ್ಲ ಹೇಳೋಕ್ಕಲ್ಲ ಸರ್, ಅದು ಕಷ್ಟ ಇದೆ. ಅವರೆಲ್ಲ ಈಗ ಕಾಂಗ್ರೆಸ್ ಅವ್ರಿಗೆ ಕಷ್ಟ ಇದೆ, ಎಲ್ಲ ಎಲ್ಲ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇದೆ. ನೋಡ್ಬೇಕು ಏನೋ ಕುಮಾರಸ್ವಾಮಿ ಕೊಡ್ತಾರೆ ಜನ ಅಂತಾರೆ ಸರಿ, ನೋಡ್ಬೇಕು ಹೇಗಿದೆ ಜೀವನ. ಮೋದಿ ಆಡಳಿತ 8 ವರ್ಷ ಆಯ್ತು, ರಾಜ್ಯ ಸರ್ಕಾರ ಹೇಳಿ ಸರ್, ಅಲ್ಲ ಭದ್ರತೆಗೆ ಒಳ್ಳೆ ಬುನಾದಿ ಆಗಿದೆ ಮಾತ್ರ, ಆದರೆ ಬೆಲೆ ಹೆಚ್ಚಿಕೆಯಿಂದ ಸ್ವಲ್ಪ ಬಡವ್ರಿಗೆ ತೊಂದರೆ ಆಗಿದೆ. ಅದನ್ನ ಬಿಟ್ಟು ಏನಿಲ್ಲ. ಆರ್ಥಿಕವಾಗಿ ಜನಗಳು ಶ್ರೀಮಂತರಾಗಿದ್ದಾರೆ, ಬಡವರು ಬಡವರಾಗಿದ್ದಾರೆ. ಬಡವ್ರ ಬಗ್ಗೆ ಕಾಳಜಿ ತೋರಬೇಕು ಅಂದ್ರೆ ನನ್ನ ಭಾವನೆ. ಇನ್ನು ಆಡಳಿತ ಚೆನ್ನಾಗಿ ನಡೆಸ್ತಾ ಇದಾರೆ, ಅದ್ರ ಜೊತೆಗೆ ಬಡವ್ರನ್ನ ಶ್ರೀಮಂತರು ಮಾಡೋ ದಾರಿನೂ ತೋರಬೇಕು. ಬರೀ ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ, ಶ್ರೀಮಂತರು ಇನ್ನೂ ಶ್ರೀಮಂತರೇ ಆಗ್ತಾ ಇದಾರೆ. ಬಡವರು ಯಾರು ಬಡ ಶ್ರೀಮಂತ ಆಗ್ತಾ ಇಲ್ಲ. ಬಡವ್ರ ಬಗ್ಗೆ ಕಾಲೇಜಿಗೆ ಹೋಗಿ ತೋರಿಸೋರು ಒಳ್ಳೇದು ಅಂತ ನನ್ನ ಭಾವನೆ. 10 ಅಂಕನ ಕೊಡ್ತೀವಿ, ಬೇರೆಯವ್ರು ಇದ್ರೆ ಇಲ್ಲ ಆಗಲ್ಲ ಈ ರೀತಿ. ಅಂದರೆ ಬಡವ್ರ ಬಗ್ಗೆ ಕಾಲೇಜಿ ತೋರಬೇಕು ಅಂತ ನಮ್ಮ ಭಾವನೆ ಅಷ್ಟೇ. ಕಳಪೆ ಸರ್, ಇಲ್ಲಿ ಸರಿಯಾದ ಆಡಳಿತ ಕೊಡೋಕೆ ಇಲ್ಲಿ ಆಗ್ತಲ್ಲ ಇಲ್ಲಿ. ಸರ್ ಬಿ ಜೆ ಪಿನೇ ಅನ್ಕೋತೀನಿ ಸರ್, ಬಿ ಜೆ ಪಿನೇ ಸ್ಟ್ರಾಂಗ್ ಇದೆ ಅನ್ಕೋತೀನಿ. ಓಕೆ ಸರ್. ಆಮೇಲೆ ಏನಾಗಿದೆ ಅಂದರೆ ಅವ್ರು ಶ್ರೀಮಂತ ಶ್ರೀಮಂತನೇ ಮಾಡ್ತಾರೆ, ಬಡವರು ರೈತರ ಬಗ್ಗೆ ಒಂಚೂರು ಕನಿಕರನಿಲ್ಲ. ಸುಮ್ಮನೆ ಏನು ವರ್ಷಕ್ಕೆ 4,000 ಹಾಕ್ತೀವಿ ಅಂತಾರೆ, ಅದು ವರ್ಷನಕ್ಕೆ ಬಂದೇ ಇಲ್ಲ. ಹಾಕಿದ್ದೀವಿ ಹಾಕಿದ್ದೀವಿ ಅಂತಾರೆ, ವರ್ಷನಕ್ಕೆ ಬಂದೇ ಇಲ್ಲ. ಹಂಗಾಗಿ ಇಲ್ಲ ಕೊರೋನಾ ಟೈಮಲ್ಲಿ ಯಡಿಯೂರಪ್ಪ ಮಾಡಿದರು, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ ಬಿಡಿ, ಕಷ್ಟಪಟ್ಟೆಲ್ಲ ಮಾಡಿದರು. ಸರ್ ನೆಕ್ಸ್ಟೋ ಹೇಳೋಕ್ಕಾಗಲ್ಲ, ಈ ಮೋದಿ ಇದ್ದಾರೆ ಅವ್ರ ಇರೋರಿಗೂ ಇರ್ತಾರೆ, ನೆಕ್ಸ್ಟ್ ಹೇಳೋಕ್ಕಾಗಲ್ಲ. ಬೊಮ್ಮಾಯಿ ಯಡಿಯೂರಪ್ಪನವ್ರೆ ಚೆನ್ನಾಗಿತ್ತು, ಬೊಮ್ಮಾಯಿಗಿಂತ. ಬೊಮ್ಮಾಯಿನವರು ಒಂಥರ ತಾಳ್ಮೆ ಮನುಷ್ಯ, ಸ್ಟ್ರಾಂಗ್ ಇರಬೇಕು. ಸ್ಟ್ರಾಂಗ್ ಇಲ್ಲ, ಯಾರು ಹೇಳ್ತಾರೆ ಹಂಗೆ ಕೇಳ್ಕೊಂಡು ಸುಮ್ಮನೆ ಇರ್ತಾರೆ. ಅದು ಸರ್ ಅವ್ರಿಗೆ ಅದೃಷ್ಟ ಇರಬೇಕು, ಯಾರು ಎಮ್ ಎಲ್ ಎ ಅದರಿಂದ ಯಾರಿಗೆ ಗೊತ್ತೋ ಅವ್ರವ್ರ ಅದೃಷ್ಟ. ಇನ್ನೇನು ಬಿ ಜೆ ಪಿ ಬಂದರೆ ಲಿಂಗಾಯತರಿಗೆ ಕೊಡೋದು, ಕಾಂಗ್ರೆಸ್ ಬಂದರೆ ಸಿದ್ದರಾಮಯ್ಯ ಇಲ್ಲ ಡಿ ಕೆ ಶಿವಕುಮಾರ್ ಅಷ್ಟೇ. ಅವರು ಇನ್ನೇನು ದಳ ಅಂತೂ ಗ್ಯಾರಂಟಿ ಇಲ್ಲ. ಇಬ್ರು ಪರವಾಗಿಲ್ಲ, ಇಬ್ರು ಒಳ್ಳೆ ವರ್ಕರ್, ಇಬ್ರು ಆದ್ರೂ ಒಳ್ಳೇದೇ. ಹ್ಞೂ, ಒಂದ್ಸರಿ ಸಿದ್ದರಾಮಯ್ಯ ರಾಜರೆ, ಇನ್ನೊಂದ್ಸರಿ ಡಿ ಕೆ ಶಿವಕುಮಾರ್ ಆದರೆ ನಮಗೆ ಒಳ್ಳೇದು. ಮೋದಿ ಅವ್ರ ಬಗ್ಗೆ ಏನು ಹೇಳಕ್ಕ ಬಿಡಿ, ಅವ್ರು ಹೋಗ್ತಾರೆ ಬಿಡಿ. ಮೋದಿ ಅವ್ರ ಬಗ್ಗೆ ಹೆಮ್ಮೆ ಇದೆ ಸರ್, ಬಟ್ ಏನು ಮಾಡೋಕ್ಕಲ್ಲ. ಸರ್ಕಾರ ಚೆನ್ನಾಗಿದೆ ಇಲ್ಲನಲ್ಲ, ಬಟ್ ಹೊರದೇಶದಿಂದ ಇದಾಯ್ತಪ್ಪ ಅಂದ್ರೆ ಆರ್ಥಿಕ ಸಮಸ್ಯೆ ಇತ್ತಪ್ಪಂದ್ರೆ ಏನು ಮಾಡೋಕ್ಕಾಗಲ್ಲ. ಮೋದಿ ಬಗ್ಗೆ ಹೆಮ್ಮೆ ಇದೆ. ಹಾಂ, ಅವರಿಂದ ಕೆಲವು ದೇಶಗಳೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಅಭಿವೃದ್ಧಿಗಳಾಗಿದ್ದಾವೆ, ಎಲ್ಲ ಆಗಿದ್ದಾವೆ. ಆರ್ಥಿಕ ಸಮಸ್ಯೆ ಅಂದರೆ ಹೊರದೇಶಗಳಲ್ಲಿ ಮತ್ತು ಅನಾಹುತ ಆದರೆ ನಮ್ಮ ದೇಶಕ್ಕೆ ತೊಂದರೆ ಆಗುತ್ತಲ್ವಾ. ಎಲ್ಲರಿಗೂ ಆಗಿದೆ, ನಮ್ಗೆ ಅಷ್ಟೇ ಅಲ್ಲ, ಬೇರೆ ದೇಶದವ್ರಿಗೂ ಆಗಿದೆ, ಎಲ್ಲ ದೇಶ ಎಲ್ಲ ರಾಜ್ಯದವ್ರಿಗೆ ಆಗಿದೆ. ಹಂಗಾಗಿ ಏನು ಮಾಡೋಕ್ಕಲ್ಲ. ಮೋದಿನೇ ಆಗೋದು ಕನ್ಫರ್ಮ್. ನಾವು 70% ಮೇಲೆ ಕೊಡ್ತೀವಿ, ಕೊಡ್ತೀವಿ. ನಮ್ಮ ರಾಜ್ಯದಲ್ಲಿ ಮಿಶ್ರ ಸರ್ಕಾರ ಆಗೋದು, ಮತ್ತೆ ನೆಕ್ಸ್ಟ್ ಆದರೂ ಮಿಶ್ರನಾಗೋದು. ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಕಷ್ಟ ಇದೆ, ಎಲ್ಲ ಫೈಟ್ ಮಾಡ್ತಾರೆ ಅಷ್ಟೇ, ಬಟ್ ಎಲ್ಲ ಕಡೆ ಕಷ್ಟ ಇದೆ ನಮ್ಮ ರಾಜ್ಯದಲ್ಲಿ. ಕೇಂದ್ರದಲ್ಲಿ ಮೋದಿನೇ ಇರ್ಬೇಕಷ್ಟೇ. ಥ್ಯಾಂಕ್ ಯು ಸರ್.